To Chiras Vilokesh YouTube channel, please subscribe and share. Pritiya Vidyarthigale, NTS Parikshaya 2020-21 Salina Prashna Patrikeya SAT Patrikeyalli Baruvantaha Ganita Vishayada Prashnegalanna Iga Bidisuta Hogona Makkale. Prashneyanna Gamanisona Makkale. Eradu Sankhyegalu 4:5 Anupatadallive. ಪ್ರತಿಯೊಂದು ಸಂಖ್ಯೆಯಿಂದ 24 ಕಳೆದಾಗ ಸಿಗುವ ಸಂಖ್ಯೆಗಳ ಅನುಪಾತವು 2:3 ಆದರೆ ಮೂಲ ಸಂಖ್ಯೆಗಳು ಏನು ಎಂಬುದನ್ನು ನಾವಿಲ್ಲಿ ಕಂಡುಹಿಡಿಯಬೇಕು. ಎರಡು ಸಂಖ್ಯೆಗಳ ಅನುಪಾತವನ್ನು ಕೊಟ್ಟಿದ್ದಾರೆ ಮಕ್ಕಳೇ, 4:5 ಅಂತ. ಹಾಗಾದರೆ ಈ ರೀತಿ ಅನುಪಾತಗಳನ್ನು ಕೊಟ್ಟಾಗ ನಾವು ಒಂದು ಸಂಖ್ಯೆಯನ್ನು 4x ಆಗಿರಲಿ ಅಂತ ತಗೋಣ, ಮತ್ತೊಂದು ಸಂಖ್ಯೆಯನ್ನು 5x ಆಗಿರಲಿ ಅಂತ ತಗೊಳ್ತೀವಿ. ಹಾಗೆಯೇ ಪ್ರತಿಯೊಂದು ಸಂಖ್ಯೆಯಿಂದ 24 ಕಳೆದಿದ್ದಾರೆ ಅಂದರೆ 4x ನಿಂದ 24 ಕಳೆದಾಗ ನಮಗೆ 4x ಮೈನಸ್ 24 ಸಿಗುತ್ತೆ, ಹಾಗೂ 5x ನಿಂದ 24 ಕಳೆದಾಗ 5x ಮೈನಸ್ 24 ಸಿಗುತ್ತೆ. ಈ ಎರಡು ಸಂಖ್ಯೆಗಳ ಅನುಪಾತ ಅಂದರೆ 4x ಮೈನಸ್ 24 ಮತ್ತು 5x ಮೈನಸ್ 24 ಇವುಗಳ ಅನುಪಾತ 2:3 ಅಂತ ಕೊಟ್ಟಿದ್ದಾರೆ. ಇದರ ಅರ್ಥ ಏನಾಗುತ್ತೆ ಮಕ್ಕಳೇ, 4x ಮೈನಸ್ 24 ಡಿವೈಡೆಡ್ ಬೈ 5x ಮೈನಸ್ 24 ಇಸ್ ಈಕ್ವಲ್ ಟು 2/3 ಅಂತ ಬರ್ಕೊಳ್ಬೋದು. ಈಗ ಓರೆ ಗುಣಾಕಾರವನ್ನು ಮಾಡಿ ಮಕ್ಕಳೇ. ಅಂಶ 4x ಮೈನಸ್ 24ಕ್ಕೆ ಈಕ್ವಲ್ಸ್ನ ಮುಂಭಾಗದಲ್ಲಿರುವಂತಹ 2/3 ಛೇದ 3 ಗುಣಿಸ್ಕೊಳ್ಳುತ್ತೆ. ಹಾಗಾದರೆ 3×4x ಮೈನಸ್ 24 ಇಸ್ ಈಕ್ವಲ್ ಟು 2×5x ಮೈನಸ್ 24 ಗುಣಿಸಿ ಮಕ್ಕಳೇ. 4×3 12x ಆಗುತ್ತೆ, ಮೈನಸ್ 24×3 72 ಆಗುತ್ತೆ, ಇಸ್ ಈಕ್ವಲ್ ಟು 5×2 10x ಆಗುತ್ತೆ, ಮೈನಸ್ 24×2 48 ಆಗುತ್ತೆ. ಸಜಾತಿಯ ಪದಗಳನ್ನ ಒಂದು ಕಡೆ ಬರ್ಕೊಂಡಿದ್ದೀನಿ ಮಕ್ಕಳೇ. 12x ಈಕ್ವಲ್ಸ್ನ ಮುಂಭಾಗದಲ್ಲಿರುವಂಥ 10x ಈಕ್ವಲ್ಸ್ನ ಎಡಭಾಗಕ್ಕೆ ತಂದಿದ್ದೀನಿ, ಮೈನಸ್ 10x ಆಯಿತು. ಇಸ್ ಈಕ್ವಲ್ ಟು ಮುಂದಿರುವಂಥ ಮೈನಸ್ 48 ಹಾಗೆ ಬರ್ಕೊಂಡಿದ್ದೀನಿ, ಮೈನಸ್ 72 ಈಕ್ವಲ್ಸ್ನ ಹಿಂಭಾಗದಲ್ಲಿದ್ದ ತದ್ದ ಈಕ್ವಲ್ಸ್ನ ಬಲಭಾಗಕ್ಕೆ ತಂದಿದ್ದೀನಿ, ಪ್ಲಸ್ 72 ಆಯಿತು. ಈಗ 12x ಮೈನಸ್ 10x ಮಾಡಿದಾಗ ನಮಗೆ 2x ಸಿಗುತ್ತೆ. ಇಸ್ ಈಕ್ವಲ್ ಟು 72ರಲ್ಲಿ 48 ಕಳೆದಾಗ 24 ಸಿಗ್ತಾ ಇದೆ. ಎಕ್ಸ್ ಪಕ್ಕ 2 ಗುಣಿಸ್ತಾ ಇದೆ, ಈಕ್ವಲ್ಸ್ನ ಮುಂಭಾಗಕ್ಕೆ ಕಳಿಸಿ ಡಿವೈಡ್ ಮಾಡುತ್ತೆ ಅಂದರೆ 24×2 ಆಗುತ್ತೆ. ಸಿಂಪ್ಲಿಫಿಕೇಶನ್ ಮಾಡಿದಾಗ ನಮಗೆ 12 ಸಿಗುತ್ತೆ. ಹಾಗಾದರೆ ಎಕ್ಸ್ನ ಬೆಲೆ 12 ಸಿಕ್ಕಿದೆ. ನಾವು ಕಂಡುಹಿಡಿಬೇಕಾಗಿರೋಂಥದ್ದು ಮೂಲ ಸಂಖ್ಯೆಗಳು ಮಕ್ಕಳೇ. ಮೂಲ ಸಂಖ್ಯೆನ ನಾವು 4x ಮತ್ತು 5x ಆಗಿರಲಿ ಅಂತ ತಗೊಂಡಿದ್ದೀವಿ. ಹಾಗಾದರೆ 4x ಅಂತಂದರೆ 4×x ಬೆಲೆ 12 ಹಾಕಿ 12×4 48 ಅನ್ನೋದು ಮೊದಲನೇ ಸಂಖ್ಯೆ ಆಗುತ್ತೆ. ಮತ್ತೊಂದು ಸಂಖ್ಯೆ 5x, ಎಕ್ಸ್ ಅಂದರೆ 12, 12×5 ಅಂದರೆ 12×5 60 ಆಗುತ್ತೆ, ಅದು ಎರಡನೇ ಅಂಕಿಯಾಗಿರುತ್ತೆ. 48 ಮತ್ತು 60 ಅನ್ನೋದು ನಿಮಗೆ ಬೇಕಾಗಿರುವಂತಹ ಮೂಲ ಸಂಖ್ಯೆಗಳಾಗಿರುತ್ತೆ. ಸರಿಯಾದಂಥ ಉತ್ತರವನ್ನು ಗಮನಿಸಿ ಮಕ್ಕಳೇ, ಆಪ್ಷನ್ ಎ 48 ಮತ್ತು 60. ಎರಡನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಲಂಬಕೋನ ತ್ರಿಭುಜ ಎ ಬಿ ಸಿಯಲ್ಲಿ ಕೋನ ಎ ಬಿ ಸಿ ಇಸ್ ಈಕ್ವಲ್ ಟು 90 ಡಿಗ್ರಿ, ಎ ಬಿ ಇಸ್ ಈಕ್ವಲ್ ಟು 16 ಸೆಂಟಿಮೀಟರ್ ಮತ್ತು ಬಿ ಸಿ ಇಸ್ ಈಕ್ವಲ್ ಟು 32 ಸೆಂಟಿಮೀಟರ್ ಆಗಿದೆ. ಬಿ ಡಿ ಲಂಬ ಎ ಸಿ ಆದರೆ ಎ ಡಿ ಇಸ್ ಟು ಎ ಸಿ ಏನಾಗುತ್ತೆ ಅನ್ನೋದನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ನೋಡಿ, ಕೊಟ್ಟಿರುವಂತಹ ದತ್ತಾಂಶಗಳನ್ನ ಬರ್ಕೊಳ್ಳಿ ಮಕ್ಕಳೇ. ಎ ಬಿ ಇಸ್ ಈಕ್ವಲ್ ಟು 16 ಸೆಂಟಿಮೀಟರ್, ಬಿ ಸಿ ಇಸ್ ಈಕ್ವಲ್ ಟು 32 ಸೆಂಟಿಮೀಟರ್. ಹಾಗಾದರೆ ಏನನ್ನು ಕಂಡುಹಿಡಿಯಬಹುದು ಮಕ್ಕಳೇ? ಎ ಸಿಯನ್ನು ಕಂಡುಹಿಡಿಯಬಹುದು. ಎ ಬಿ ಸಿ ಲಂಬಕೋನ ತ್ರಿಭುಜ ಆಗಿರೋದ್ರಿಂದ ಕೋನ ಬಿ 90 ಡಿಗ್ರಿ ಇರೋದರಿಂದ ಎ ಸಿ ವಿಕರ್ಣ ಆಗಿದೆ. ಎ ಬಿ ಮತ್ತು ಬಿ ಸಿ ಲಂಬಕೋನ ತ್ರಿಭುಜದ ವಿಕರ್ಣವನ್ನು ಹೊರತುಪಡಿಸಿದಂಥ ಎರಡು ಬಾಹುಗಳು. ಹಾಗಾದರೆ ಪೈಥಾಗರಸ್ ಪ್ರಮೇಯದ ಪ್ರಕಾರ ಎ ಸಿ ಸ್ಕ್ವೇರ್ ಇಸ್ ಈಕ್ವಲ್ ಟು ಎ ಬಿ ಸ್ಕ್ವೇರ್ ಪ್ಲಸ್ ಬಿ ಸಿ ಸ್ಕ್ವೇರ್ ಅಂತ ಬರ್ಕೊಳ್ಬೋದು. ಎ ಸಿ ಸ್ಕ್ವೇರ್ನ ಕಂಡುಹಿಡಿಯಬೇಕು. ಎ ಬಿ ಸ್ಕ್ವೇರ್ ವ್ಯಾಲ್ಯೂ 16 ಸ್ಕ್ವೇರ್ ಪ್ಲಸ್ ಬಿ ಸಿ ಸ್ಕ್ವೇರ್ ವ್ಯಾಲ್ಯೂ 32 ಅಂತ ಬರ್ಕೊಳ್ಬೋದು. 32 ಸ್ಕ್ವೇರ್ ಆಗುತ್ತೆ. ಎ ಸಿ ಸ್ಕ್ವೇರ್ ಇಸ್ ಈಕ್ವಲ್ ಟು 16 ಸ್ಕ್ವೇರ್ನ ಹಾಗೆ ಬರ್ಕೊಳ್ಳಿ ಮಕ್ಕಳೇ, ಪ್ಲಸ್ 32 ಸ್ಕ್ವೇರ್ನ ನಾವು 16×2 whole square ಅಂತ ಬರ್ಕೋಬಹುದು. 32ನ್ನ
ಹದಿನಾರರಲ್ಲ ಮೂವತ್ತೆರಡು ಆಗುತ್ತಲ್ಲ, ಅದಕ್ಕೋಸ್ಕರ ಹದಿನಾರು ಇಂಟು ಎರಡರ ರೂಪದಲ್ಲಿ ವ್ಯಕ್ತಪಡಿಸ್ಕೊಂಡಿದ್ದೀವಿ. ನಂತರದ ಹಂತವನ್ನು ಗಮನಿಸಿ ಮಕ್ಕಳೇ, ಎ ಸಿ ಸ್ಕ್ವೇರ್ ಇಸ್ ಇಕ್ವಲ್ ಟು ಹದಿನಾರು ಸ್ಕ್ವೇರ್ ಹಾಗೆ ಇರಲಿ ಪ್ಲಸ್ ಹದಿನಾರು ಇಂಟು ಎರಡು ಹೋಲ್ ಸ್ಕ್ವೇರ್ನ ಘಾತಾಂಕ ನಿಯಮದ ಅನುಸಾರ ಬಿಡಿಸಿದಾಗ ಹದಿನಾರು ಸ್ಕ್ವೇರ್ ಇಂಟು ಎರಡು ಸ್ಕ್ವೇರ್ ಅಂತ ಬರ್ಕೊಳ್ಬೋದು. ಹಾಗಾದರೆ ಸಂಕ್ಷಿಪ್ತಗೊಳಿಸಿದಾಗ ಹದಿನಾರು ಸ್ಕ್ವೇರ್ ಎರಡು ಭಾಗದಲ್ಲಿರೋದ್ರಿಂದ ಹದಿನಾರು ಸ್ಕ್ವೇರ್ನ ಕಾಮನ್ ತೆಗಿರಿ. ಎ ಸಿ ಸ್ಕ್ವೇರ್ ಇಸ್ ಇಕ್ವಲ್ ಟು ಹದಿನಾರು ಸ್ಕ್ವೇರ್ ಕಾಮನ್ ತೆಗೆದಾಗ ಮೊದಲಿಗಿಲ್ಲಿ ಒಂದು ಉಳ್ಕೊಳ್ಳುತ್ತೆ ಪ್ಲಸ್ ಎರಡು ಸ್ಕ್ವೇರ್ ಉಳ್ಕೊಂಡಿರುತ್ತೆ. ಇಸ್ ಇಕ್ವಲ್ ಟು ಹದಿನಾರು ಸ್ಕ್ವೇರ್ ಬ್ರಾಕೆಟಲ್ಲಿ ಒಂದು ಪ್ಲಸ್ ಎರಡು ಸ್ಕ್ವೇರ್ ಅಂದರೆ ನಾಲ್ಕು. ಇಸ್ ಇಕ್ವಲ್ ಟು ಹದಿನಾರು ಸ್ಕ್ವೇರ್ ಹಾಗೆ ಇರಲಿ, ನಾಲ್ಕು ಒಂದು ಐದು ಆಗುತ್ತೆ. ನಮಗೆ ಎ ಸಿ ಬೇಕಾಗಿರೋದ್ರಿಂದ ಎ ಸಿ ಸ್ಕ್ವೇರ್ ಅಲ್ಲಿದ್ದಂಥ ಸ್ಕ್ವೇರ್ನ ಹದಿನಾರು ಸ್ಕ್ವೇರ್ ಇಂಟು ಐದು ಕಡೆ ಕಳಿಸಿದಾಗ ವರ್ಗ ಮೂಲ ಆಗುತ್ತೆ. ಎ ಸಿ ಇಸ್ ಇಕ್ವಲ್ ಟು ರೂಟ್ ಆಫ್ ಹದಿನಾರು ಸ್ಕ್ವೇರ್ ಇಂಟು ಐದು. ಸಿಂಪ್ಲಿಫಿಕೇಶನ್ ಮಾಡಿ ರೂಟಿಂದ ಹದಿನಾರು ಸ್ಕ್ವೇರ್ ಹೊರಗಡೆ ಬಂದರೆ ಹದಿನಾರು ಆಗುತ್ತೆ, ಐದಕ್ಕೆ ಮಾತ್ರ ರೂಟ್ ಉಳ್ಕೊಳ್ಳುತ್ತೆ. ಹಾಗಾದರೆ ಎ ಸಿ ವ್ಯಾಲ್ಯೂ ಹದಿನಾರು ರೂಟ್ ಐದು ಆಗುತ್ತೆ. ನಂತರ ಎ ಬಿ ಸ್ಕ್ವೇರ್ನ ಕಂಡುಹಿಡ್ಕೊಳ್ಳೋಣ ಮಕ್ಕಳೇ. ನಿಮಗೆ ಪೈಥಾಗೊರಸ್ ಪ್ರಮೇಯ ಹಾಗೆ ಸಮರೂಪ ತ್ರಿಭುಜಗಳ ಪ್ರಮೇಯದ ಮುಖಾಂತರ ಹೇಳುವಾಗ ಎ ಬಿ ಸ್ಕ್ವೇರ್ನ ಬೆಲೆ ಎ ಡಿ ಇಂಟು ಎ ಸಿಗೆ ಸಮನಾಗಿರುತ್ತದೆ ಎಂಬುದನ್ನು ತಿಳ್ಕೊಂಡಿದ್ದೀರಿ. ಆ ಒಂದು ಫಲಿತಾಂಶವನ್ನು ಇಲ್ಲಿ ಅನ್ವಯಿಸಬೇಕಾಗತ್ತೆ. ಎ ಬಿ ಸ್ಕ್ವೇರ್ ಇಸ್ ಇಕ್ವಲ್ ಟು ಎ ಡಿ ಇಂಟು ಎ ಸಿ. ಈಗ ಎ ಬಿ ಸ್ಕ್ವೇರ್ನ ಅವರೇ ಕೊಟ್ಟಿದ್ದಾರೆ, ಹದಿನಾರು ಸ್ಕ್ವೇರ್ ಇಸ್ ಇಕ್ವಲ್ ಟು ಎ ಡಿನ ನಾವು ಕಂಡುಹಿಡ್ಕೊಳ್ಬೇಕು. ಹಾಗೆ ಬರ್ಕೊಳ್ಳಿ, ಎ ಸಿಯ ಬೆಲೆ ಹದಿನಾರು ರೂಟ್ ಐದು ಅನ್ನೋದನ್ನು ಈಗ ಹಿಂದೆನೆ ಕಂಡುಹಿಡ್ಕೊಂಡಿದ್ದೀರಿ. ಈಗ ಎ ಡಿ ಇಸ್ ಇಕ್ವಲ್ ಟು ಹದಿನಾರು ಸ್ಕ್ವೇರ್ ಡಿವೈಡ್ ಬೈ ಹದಿನಾರು ರೂಟ್ ಐದು ಆಗುತ್ತೆ. ಸಿಂಪ್ಲಿಫಿಕೇಶನ್ ಮಾಡಿದಾಗ ಮೇಲೆ ಅಂಶದಲ್ಲಿ ಹದಿನಾರು ಉಳ್ಕೊಳ್ಳುತ್ತೆ, ಡಿವೈಡ್ ಬೈ ಛೇದ ರೂಟ್ ಐದು ಉಳ್ಕೊಳ್ಳುತ್ತೆ. ಎ ಡಿ ಬೆಲೆ ಇಷ್ಟು ಸಿಕ್ಕಿದೆ. ಅವರು ಕಂಡುಹಿಡಿಯಲಿಕ್ಕೆ ಕೇಳಿರುವಂಥದ್ದು ಎ ಡಿ ಈಸ್ ಟು ಎ ಸಿ. ನಮಗೀಗ ಎ ಡಿ ಬೆಲೆನೂ ಸಿಕ್ಕಿದೆ, ಹಾಗೆ ಎ ಸಿ ಬೆಲೆನೂ ಕೂಡ ಸಿಕ್ಕಿತ್ತು. ಎ ಡಿ ಈಸ್ ಟು ಎ ಸಿಯನ್ನು ಎ ಡಿ ಬೈ ಎ ಸಿ ಅಂತ ಬರ್ಕೊಳ್ತಾ ಇದ್ದೀವಿ. ಇಸ್ ಇಕ್ವಲ್ ಟು ಎ ಡಿ ಬೆಲೆನ ಸಬ್ಸ್ಟಿಟ್ಯೂಟ್ ಮಾಡಿ ಹದಿನಾರು ಡಿವೈಡ್ ಬೈ ಐದು ಡಿವೈಡ್ ಬೈ ಎ ಸಿಯ ಬೆಲೆ ಹದಿನಾರು ಇಂಟು ರೂಟ್ ಐದು. ಇಸ್ ಇಕ್ವಲ್ ಟು ಹದಿನಾರು ಡಿವೈಡ್ ಬೈ ರೂಟ್ ಐದನ್ನ ಹಾಗೆ ಬರ್ಕೊಂಡಿದ್ದೀನಿ, ಡಿವೈಡ್ ಬೈ ಚಿಹ್ನೆಯನ್ನ ಇಂಟು ಕ್ರಿಯೆಗೆ ಒಳಪಡಿಸ್ತಾ ಇದ್ದೀನಿ. ಹಾಗಾದರೆ ಛೇದವನ್ನು ವ್ಯುತ್ಕ್ರಮವನ್ನಾಗಿ ಬರ್ಕೊಳ್ಬೇಕು. ಹದಿನಾರು ರೂಟ್ ಐದು ಡಿವೈಡ್ ಬೈ ಒಂದನ್ನು ಒಂದು ಡಿವೈಡ್ ಬೈ ಹದಿನಾರು ರೂಟ್ ಐದು ಅಂತ ಬರ್ಕೊಳ್ಬೇಕು. ಹದಿನಾರು ಹದಿನಾರು ಕ್ಯಾನ್ಸಲ್ ಆಗುತ್ತೆ, ರೂಟ್ ಐದು ರೂಟ್ ಐದು ಗುಣಿಸ್ಕೊಳ್ಳುತ್ತೆ, ರೂಟ್ ಇಪ್ಪತ್ತೈದು ಆಗುತ್ತೆ, ಒನ್ ಡಿವೈಡ್ ಬೈ ಐದು ಬರುತ್ತೆ. ಹಾಗಾದರೆ ಒಂದು ಡಿವೈಡ್ ಬೈ ಐದನ್ನು ಒಂದು ಈಸ್ ಟು ಐದು ಅಂತ ಬರಿತೀವಿ. ಸರಿಯಾದಂತಹ ಉತ್ತರವನ್ನು ನೀವಿಲ್ಲಿ ಕಾಣಬಹುದು, ಆಪ್ಷನ್ ಡಿನಲ್ಲಿದೆ, ಒಂದು ಈಸ್ ಟು ಐದು. ಮೂರನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಸೈನ್ ಎ ಪ್ಲಸ್ ಸೈನ್ ಸ್ಕ್ವೇರ್ ಎ ಇಸ್ ಇಕ್ವಲ್ ಟು ಒಂದು. ಇಲ್ಲಿ ಎ ಒಂದು ಲಘುಕೋನ ಅಂತ ಕೊಟ್ಟಿದ್ದಾರೆ. ಕಾಸ್ ಸ್ಕ್ವೇರ್ ಎ ಪ್ಲಸ್ ಕಾಸ್ ಪವರ್ ಆಫ್ ಫೋರ್ ಎನ ಬೆಲೆಯನ್ನು ಕಂಡುಹಿಡಿಯಬೇಕು. ಅವರು ಕೊಟ್ಟಿರುವಂಥದ್ದನ್ನ ಬರ್ಕೊಳ್ಳಿ ಮಕ್ಕಳೇ. ಸೈನ್ ಎ ಪ್ಲಸ್ ಸೈನ್ ಸ್ಕ್ವೇರ್ ಎ ಇಸ್ ಇಕ್ವಲ್ ಟು ಒನ್ ಅನ್ನೋದನ್ನು ನಾನಿಲ್ಲಿ ಬರ್ಕೊಳ್ತಾ ಇದ್ದೀನಿ. ಸೈನ್ ಸ್ಕ್ವೇರ್ ಎನ್ನು ಒನ್ ಕಡೆ ಕಳಿಸಿ, ಸೈನ್ ಎ ಇಸ್ ಇಕ್ವಲ್ ಟು ಒನ್ ಮೈನಸ್ ಸೈನ್ ಸ್ಕ್ವೇರ್ ಎ ಆಗುತ್ತೆ. ನಮಗೆ ಒಂದು ಫಲಿತಾಂಶ ಗೊತ್ತಿದೆ ಮಕ್ಕಳೇ, ಸೈನ್ ಸ್ಕ್ವೇರ್ ಎ ಪ್ಲಸ್ ಕಾಸ್ ಸ್ಕ್ವೇರ್ ಎ ಇಸ್ ಇಕ್ವಲ್ ಟು ಒನ್ ಅಂತ. ಹಾಗಾಗಿ ಆ ಸೂತ್ರದಿಂದ ನಾವು ಒನ್ ಮೈನಸ್ ಸೈನ್ ಸ್ಕ್ವೇರ್ ಎ ವ್ಯಾಲ್ಯೂ ಕಾಸ್ ಸ್ಕ್ವೇರ್ ಎ ವ್ಯಾಲ್ಯೂಗೆ ಸಮನಾಗುತ್ತೆ ಅನ್ನೋದನ್ನ ತಿಳ್ಕೊಂಡಿರಬೇಕು. ಸೈನ್ ಎ ಇಸ್ ಇಕ್ವಲ್ ಟು ಕಾಸ್ ಸ್ಕ್ವೇರ್ ಎ ಆಗುತ್ತೆ. ಅಂದರೆ ಒನ್ ಮೈನಸ್ ಸೈನ್ ಸ್ಕ್ವೇರ್ ಎನ್ನ ನಾವು ಕಾಸ್ ಸ್ಕ್ವೇರ್ ಎ ಅಂತ ಬರ್ಕೋಬಹುದು. ಸೈನ್ ಎ ಇಸ್ ಇಕ್ವಲ್ ಟು ಕಾಸ್ ಸ್ಕ್ವೇರ್ ಎ ಆಯಿತು. ಈಗ ಅವರು ಕಂಡುಹಿಡಿಯಲು ಕೇಳಿರುವಂತಹ ಬೆಲೆ ಯಾವುದಿರದಪ್ಪ ಅಂದರೆ ಕಾಸ್ ಸ್ಕ್ವೇರ್ ಎ ಪ್ಲಸ್ ಕಾಸ್ ಪವರ್ ಆಫ್ ಫೋರ್ ಎ ಏನಾಗುತ್ತೆ ಅಂತ ನೋಡಿ ಮಕ್ಕಳೇ. ಕಾಸ್ ಸ್ಕ್ವೇರ್ ಎ ಪ್ಲಸ್ ಕಾಸ್ ಪವರ್ ಆಫ್ ಫೋರ್ ಎನ ಹಾಗೆ ಬರ್ಕೊಂಡಿದ್ದೀನಿ, ಕಾಸ್ ಸ್ಕ್ವೇರ್ ಎನ ಹಾಗೆ ಬರ್ಕೊಳ್ಳಿ ಪ್ಲಸ್ ಕಾಸ್ ಪವರ್ ಆಫ್ ಫೋರ್ ಎನ ಕಾಸ್ ಸ್ಕ್ವೇರ್ ಎ ಹೋಲ್ ಸ್ಕ್ವೇರ್ ಅಂತ ಬರ್ಕೋಬಹುದು. ಕಾಸ್ ಸ್ಕ್ವೇರ್ ಎ
ಅನ್ನೋದು ಸೈನ್ ಎಗೆ ಸಮನಾಗಿರೋದ್ರಿಂದ ಕಾಸ್ ಸ್ಕ್ವೇರ್ ಎನ ಸೈನ್ ಎ ಅಂತ ಬರ್ಕೋತಾ ಇದ್ದೀನಿ, ಪ್ಲಸ್ ಸೈನ್ ಎ ಹೋಲ್ ಸ್ಕ್ವೇರ್ ಆಗುತ್ತೆ. ಸೈನ್ ಎ ಹಾಗೆ ಬರ್ಕೊಂಡಿದ್ದೀನಿ, ಪ್ಲಸ್ ಸೈನ್ ಎ ಹೋಲ್ ಸ್ಕ್ವೇರ್ನ ಸೈನ್ ಸ್ಕ್ವೇರ್ ಎ ಅಂತ ಬರ್ಕೊಳ್ಬಹುದು. ಈಗ ನೋಡಿ ಮಕ್ಕಳೇ, ಸೈನ್ ಎ ಪ್ಲಸ್ ಸೈನ್ ಸ್ಕ್ವೇರ್ ಎ ಅಂದ್ರೆ ಒಂದು ಅನ್ನೋದು ನಮಗೆ ಮುಂಚೆನೆ ಗೊತ್ತಿತ್ತು. ಹಾಗಾಗಿ ಕಡೆಯ ಉತ್ತರ ಒಂದು, ಸರಿಯಾದಂತ ಆಯ್ಕೆ ಆಪ್ಷನ್ ಬಿ ಒಂದು. ನಾಲ್ಕನೇ ಪ್ರಶ್ನೆ, ಎಕ್ಸ್ ಮತ್ತು ವೈ ಪ್ರತಿಯೊಬ್ಬರು 24 ಕಿಲೋಮೀಟರ್ ನಡೆಯುತ್ತಾರೆ. ಎಕ್ಸ್ ನ ಜವವು ವೈಗಿಂತ ಹೆಚ್ಚಾಗಿದೆ. ಅವರಿಬ್ಬರ ಜವದ ಮೊತ್ತ 7 ಕಿಲೋಮೀಟರ್ ಪರ್ ಹವರ್ ಆಗಿದೆ. ಅವರು ನಡಿಗೆಯನ್ನು ಮುಗಿಸಲು ತೆಗೆದುಕೊಂಡ ಒಟ್ಟು ಕಾಲ 14 ಗಂಟೆ ಆಗಿದೆ. ಎಕ್ಸ್ ನ ಜವವನ್ನ ಕಂಡುಹಿಡಿಯಿರಿ ಅನ್ನೋದನ್ನ ಕೊಟ್ಟಿದ್ದಾರೆ. ದತ್ತಾಂಶವನ್ನ ಈ ರೀತಿ ಬರ್ಕೊಳ್ಬಹುದು ಮಕ್ಕಳೇ, ಎಕ್ಸು ಮತ್ತೆ ವೈ ಪ್ರತಿಯೊಬ್ಬರು ಎಷ್ಟು ದೂರ ಚಲಿಸ್ತಾರೆ ಅದನ್ನ ಬರ್ಕೊಳ್ಳಿ. ಎಕ್ಸ್ ಮತ್ತು ವೈ ಚಲಿಸಿದ ದೂರ 24 ಕಿಲೋಮೀಟರ್. ಹಾಗಾದ್ರೆ ಎಕ್ಸ್ ನ ಜವವನ್ನ ಎಕ್ಸ್ ಆಗಿರಲಿ ಅಂತ ತಗೊಳ್ತಾ ಇದ್ದೀವಿ, ವೈ ನ ಜವವನ್ನ ವೈ ಆಗಿರಲಿ ಅಂತ ತಗೊಂಡಿದ್ದೀನಿ. ಸ್ಮಾಲ್ ಅಕ್ಷರಗಳಲ್ಲಿ ತಗೊಂಡಿದ್ದೀನಿ. ನೋಡಿ ಮಕ್ಕಳೇ, ಜವಗಳ ಮೊತ್ತವನ್ನ ಕೊಟ್ಟಿದ್ದಾರೆ ಅವರು 7 ಕಿಲೋಮೀಟರ್ ಪರ್ ಗಂಟೆ ಅಂತ. ಹಾಗಾದ್ರೆ ಎಕ್ಸ್ ಪ್ಲಸ್ ವೈ ಇಸ್ ಈಕ್ವಲ್ ಟು 7 ಆಗುತ್ತೆ. ಎಕ್ಸ್ ಪ್ಲಸ್ ವೈ ಇಸ್ ಈಕ್ವಲ್ ಟು 7 ಅನ್ನ ಮಾಡಿಫೈ ಮಾಡ್ತಾ ಇದ್ದೀನಿ, ವೈ ನಲ್ಲಿ ವ್ಯಕ್ತಪಡಿಸ್ಕೊಳ್ತಾ ಇದ್ದೀನಿ. ವೈ ಇಸ್ ಈಕ್ವಲ್ ಟು 7 ಮೈನಸ್ ಎಕ್ಸ್ ಅಂತ ಆಗುತ್ತೆ. ಇಲ್ಲಿ ಎಕ್ಸ್ ನ ಜವ ಎಕ್ಸ್ ಆಗಿರುತ್ತೆ, ವೈ ನ ಜವ 7 ಮೈನಸ್ ಎಕ್ಸ್ ಆಗತ್ತೆ ಅಲ್ವಾ ಮಕ್ಕಳೇ. ಈಗ ಒಂದು ಸೂತ್ರವನ್ನ ನೆನಪು ಮಾಡ್ಕೊಳ್ಳಿ ಮಕ್ಕಳೇ, ಕಾಲ ಇಸ್ ಈಕ್ವಲ್ ಟು ಚಲಿಸಿದ ದೂರ ಡಿವೈಡ್ ಬೈ ಜವ ಎಂಬುದು. ಇದರ ಆಧಾರದ ಮೇಲೆ ನಾವು ಎಕ್ಸ್ ತೆಗೆದುಕೊಳ್ಳುವಂತಹ ಕಾಲವನ್ನ ಈ ರೀತಿ ಬರ್ಕೊಳ್ಬಹುದು. ಎಕ್ಸ್ ತೆಗೆದುಕೊಳ್ಳುವ ಕಾಲ ಇಸ್ ಈಕ್ವಲ್ ಟು ಎಕ್ಸ್ ಚಲಿಸಿದ ದೂರ ಡಿವೈಡ್ ಬೈ ಎಕ್ಸ್ ನ ಜವ ಇಸ್ ಈಕ್ವಲ್ ಟು ಎಕ್ಸ್ ಚಲಿಸಿದ ದೂರ ಎಷ್ಟು 24 ಡಿವೈಡ್ ಬೈ ಎಕ್ಸ್ ನ ಜವ ಎಷ್ಟು ಎಕ್ಸ್ ಅಲ್ವಾ ಮಕ್ಕಳೇ. ಸಮೀಕರಣ ಒಂದು ಅಂತ ಕರ್ಕೊಳ್ಳಿ. ಹಾಗೇನೆ ವೈ ತೆಗೆದುಕೊಳ್ಳುವಂತ ಕಾಲ ಇಸ್ ಈಕ್ವಲ್ ಟು ವೈ ಚಲಿಸಿದ ದೂರ ಡಿವೈಡ್ ಬೈ ವೈ ನ ಜವ ಇಸ್ ಈಕ್ವಲ್ ಟು ವೈ ಚಲಿಸಿದ ದೂರ ಎಷ್ಟು ಮಕ್ಕಳೇ, ಅದೇ 24 ಕಿಲೋಮೀಟರ್ ಡಿವೈಡ್ ಬೈ ವೈ ನ ಜವ. ನೋಡಿ ಎಕ್ಸ್ ನಲ್ಲಿ ವ್ಯಕ್ತಪಡಿಸಿದಾಗ ವೈ 7 ಮೈನಸ್ ಎಕ್ಸ್ ಆಗಿತ್ತು, ಅದನ್ನ ಬರ್ಕೊಳ್ಳಿ. 24 ಡಿವೈಡ್ ಬೈ 7 ಮೈನಸ್ ಎಕ್ಸ್, ಇದನ್ನ ಸಮೀಕರಣ 2 ಅಂತ ಕರೆದುಕೊಳ್ಳೋಣ. ಈಗ ಎಕ್ಸ್ ಮತ್ತು ವೈ ತೆಗೆದುಕೊಂಡಂತಹ ಒಟ್ಟು ಕಾಲ ಎಷ್ಟು ಮಕ್ಕಳೇ, ಅವರೇ ಕೊಟ್ಟಿದಾರಲ್ವಾ 14 ಗಂಟೆ ಅಂತ. ಹಾಗಾದ್ರೆ ಎಕ್ಸ್ ತೆಗೆದುಕೊಳ್ಳುವಂತಹ ಕಾಲ ಎಷ್ಟು ಒಂದನೇ ಸಮೀಕರಣದಲ್ಲಿ ಸಿಕ್ಕಿದೆ, ವೈ ತೆಗೆದುಕೊಳ್ಳುವಂತಹ ಕಾಲ ಎರಡನೇ ಸಮೀಕರಣದಲ್ಲಿ ಸಿಕ್ಕಿದೆ. ಹಾಗಾದ್ರೆ ಎಕ್ಸ್ ಮತ್ತು ವೈ ತೆಗೆದುಕೊಂಡಂತಹ ಒಟ್ಟು ಕಾಲವನ್ನ ಸಮೀಕರಣ 1 ಮತ್ತೆ 2 ನ ಕೂಡಿದ್ರೆ ಸಿಗುತ್ತೆ. ಹಾಗಾದ್ರೆ 24 ಡಿವೈಡ್ ಬೈ ಎಕ್ಸ್ ಪ್ಲಸ್ 24 ಡಿವೈಡ್ ಬೈ 7 ಮೈನಸ್ ಎಕ್ಸ್ ಇಸ್ ಈಕ್ವಲ್ ಟು 14 ಎಂಬ ಸಮೀಕರಣವನ್ನ ಇಲ್ಲಿ ನಾವು ಬರ್ಕೊಳ್ಬಹುದು. ನೋಡಿ ಮಕ್ಕಳೇ, ಈ ಸಮೀಕರಣವನ್ನ ಬಿಡಿಸ್ತಾ ಹೋದ್ರೆ ಈ ರೀತಿ ಸಿಗ್ತಾ ಹೋಗುತ್ತೆ ನಿಮಗೆ. 24 ಡಿವೈಡ್ ಬೈ ಎಕ್ಸ್ ಪ್ಲಸ್ 24 ಡಿವೈಡ್ ಬೈ 7 ಮೈನಸ್ ಎಕ್ಸ್, ಇದರಲ್ಲಿ 24 ಕಾಮನ್ ಆಗಿರೋದ್ರಿಂದ 24 ಸಾಮಾನ್ಯ ಅಪವರ್ತನವನ್ನಾಗಿ ಹೊರಗಡೆ ತೆಗೀರಿ. ಹಾಗಾದ್ರೆ ಉಳ್ಕೊಳ್ಳುವಂಥದ್ದು 24 ಇಂಟು 1 ಡಿವೈಡ್ ಬೈ ಎಕ್ಸ್ ಪ್ಲಸ್ 1 ಡಿವೈಡ್ ಬೈ 7 ಮೈನಸ್ ಎಕ್ಸ್ ಇಸ್ ಈಕ್ವಲ್ ಟು 14. 24 ಈಕ್ವಲ್ಸ್ ನ ಮುಂಭಾಗಕ್ಕೆ ಕಳಿಸಲಾಗಿದೆ ಮಕ್ಕಳೇ, 14 ಡಿವೈಡ್ ಬೈ 24 ಆಗುತ್ತೆ. ಹಾಗೇನೆ ಈಕ್ವಲ್ಸ್ ನ ಎಡಭಾಗದಲ್ಲಿ ಛೇದ ಎಕ್ಸ್ ಮತ್ತೆ 7 ಮೈನಸ್ ಎಕ್ಸ್ ಇವುಗಳನ್ನ ಗುಣಿಸ್ಕೊಳ್ಳೋದು, ಹಾಗೇನೆ ಸಂಕ್ಷಿಪ್ತಗೊಳಿಸ್ತಾ ಹೋಗಿ ಮಕ್ಕಳೇ. 7 ಮೈನಸ್ ಎಕ್ಸ್ ಪ್ಲಸ್ ಎಕ್ಸ್ ಡಿವೈಡ್ ಬೈ ಎಕ್ಸ್ ಇಂಟು 7 ಮೈನಸ್ ಎಕ್ಸ್ ಆಗುತ್ತೆ. ಎಕ್ಸ್ ಎಕ್ಸ್ ಕ್ಯಾನ್ಸಲ್ ಆಗುತ್ತೆ, 7 ಉಳ್ಕೊಳ್ಳುತ್ತೆ. ಡಿವೈಡ್ ಬೈ ಎಕ್ಸ್ ಅನ್ನ ಒಳಭಾಗಕ್ಕೆ ಗುಣಿಸಿ ಮಕ್ಕಳೇ, 7 ಇಂಟು ಎಕ್ಸ್ 7 ಎಕ್ಸ್ ಮೈನಸ್ ಎಕ್ಸ್ ಇಂಟು ಎಕ್ಸ್ ಎಕ್ಸ್ ಸ್ಕ್ವೇರ್ ಇಸ್ ಈಕ್ವಲ್ ಟು 14 ಡಿವೈಡ್ ಬೈ 24 ಹಾಗೆ ಬರ್ಕೊಂಡಿದ್ದೆ. ಮುಂದಿನ ಹಂತವನ್ನು ನೋಡಿ ಮಕ್ಕಳೇ, 1 ಡಿವೈಡ್ ಬೈ
7x minus x square is equal to simplification madi 14 rinda 1 divided by 12 sigta ide andre 7 rinda cancel maartta idini 7 rinda 7 ella 14 hogutte makle amsha hogirutte next 7 rinda 24 anna divide maadadaga 12 avarti hogutte 7x minus x square is equal to 12 ಸಿಗುತ್ತೆ ಇಲ್ಲಿ ಓರೆ ಗುಣಾಕಾರವನ್ನು ಮಾಡಿದ್ದೇನೆ ನಂತರ ಸಂಕ್ಷಿಪ್ತಗೊಳಿಸಿ ಆದರ್ಶ ರೂಪಕ್ಕೆ ತರಲಾಗಿದೆ ಮಕ್ಕಳೇ ಸಮೀಕರಣವನ್ನು x square minus 7x plus 12 is equal to 0 ಆಗುತ್ತೆ ಈ ಒಂದು ವರ್ಗ ಸಮೀಕರಣವನ್ನು ಬಿಡಿಸಿ ಅಪವರ್ತನ ಕ್ರಮದಿಂದ ಬಿಡಿಸಿದ್ದೀನಿ ಮಧ್ಯಪದವನ್ನು ವಿಭಜಿಸುವುದರ ಮುಖಾಂತರ ನೋಡಿ 12 ರ ಅಪವರ್ತನಗಳು 4 ಮತ್ತೆ 3 4 ಮತ್ತೆ 3 ನ ಕೂಡಿಸಿದರೆ ನಮಗೆ ಮಧ್ಯದ ಪದ 7 ಸಿಗ್ತಾ ಇದೆ ಹಾಗಾಗಿ 4 ಮತ್ತೆ 3 ನ ತಗೊಂಡಿದ್ದೀನಿ x² - 4x - 3x + 12 = 0 x² - 4x ನಲ್ಲಿ x ನ ಕಾಮನ್ ತೆಗೆರಿ x x -4 - 3 ನ ಕಾಮನ್ ತೆಗೆದಾಗ x ನಾಲ್ಕು ಉಳ್ಕೊಳ್ಳುತ್ತೆ ಇಸ್ ಈಕ್ವಲ್ ಟು ಝೀರೋ ಎಕ್ಸ್ ಇಂಟು ಎಕ್ಸ್ ಮೈನಸ್ ನಾಲ್ಕು ಮೈನಸ್ 3 ಇಂಟು ಎಕ್ಸ್ ಮೈನಸ್ 4 ಕಾಮನ್ ಆಗಿರುವಂಥದ್ದು ಎಕ್ಸ್ ಮೈನಸ್ 4 ಅದನ್ನ ಕಾಮನ್ ತೆಗಿರಿ ಎಕ್ಸ್ ಮೈನಸ್ 4 ಇಂಟು ಎಕ್ಸ್ ಮೈನಸ್ 3 ಇಸ್ ಈಕ್ವಲ್ ಟು ಝೀರೋ ಎಕ್ಸ್ ಮೈನಸ್ 4 ಇಸ್ ಈಕ್ವಲ್ ಟು ಝೀರೋ ಎಕ್ಸ್ ಮೈನಸ್ 3 ಇಸ್ ಈಕ್ವಲ್ ಟು ಝೀರೋ ಎಕ್ಸ್ ಇಸ್ ಈಕ್ವಲ್ ಟು 4 ಎಕ್ಸ್ ಇಸ್ ಈಕ್ವಲ್ ಟು 3 ಆಗುತ್ತೆ ಅವರು ನಿಮಗೆ ಕೊಟ್ಟಿರುವಂತಹ ಆಪ್ಷನ್ ಅನ್ನು ಗಮನಿಸ್ಕೊಳ್ಳಿ ಮಕ್ಕಳೇ ಉತ್ತರ x ಇಸ್ ಈಕ್ವಲ್ ಟು 4 ಆಗುತ್ತೆ ಹಾಗಾದರೆ ಆಪ್ಷನ್ ಎ ಸರಿಯಾದಂತಹ ಉತ್ತರ ಮುಂದಿನ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ ದತ್ತಾಂಶಗಳ ಸಂಚಿತ ಆವೃತ್ತಿ ವಿತರಣೆಯನ್ನು ನಕ್ಷೆಯ ಮೂಲಕ ಪ್ರತಿನಿಧಿಸಲಾಗಿದೆ ದತ್ತಾಂಶಗಳ ಮಧ್ಯಾಂಕವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ ಇಲ್ಲಿ ಅಧಿಕ ವಿಧಾನದ ಓಜಿಯು ಮತ್ತೆ ಕಡಿಮೆ ವಿಧಾನದ ಓಜಿಯು ಅನ್ನ ನಕ್ಷೆಯನ್ನ ರಚನೆಯನ್ನ ಮಾಡಿದ್ದಾರೆ ನೋಡಿ ಮಕ್ಕಳೇ ಮಧ್ಯಾಂಕ ದತ್ತಾಂಶಗಳಲ್ಲಿ ಬರುವಂಥದ್ದು ಹಾಗಾಗಿ ಓಜಿಯು ಗ್ರಾಫ್ನ ಹಾಕಿದಾಗ ನೀವು ಎಕ್ಸ್ ಅಕ್ಷದಲ್ಲಿ ದತ್ತಾಂಶಗಳನ್ನ ತಗೊಂಡಿರ್ತೀರಿ ಹಾಗಾದ್ರೆ ಎರಡು ಗ್ರಾಫ್ಗಳನ್ನ ಅಂದ್ರೆ ಎರಡೂ ನಕ್ಷೆಗಳನ್ನ ನೀವು ಒಂದರಲ್ಲೇ ಪ್ರತಿನಿಧಿಸಿದಾಗ ಆ ಎರಡೂ ನಕ್ಷೆಗಳು ಅಂದ್ರೆ ಅಧಿಕ ವಿಧಾನದ ಓಜಿಯು ಮತ್ತೆ ಕಡಿಮೆ ವಿಧಾನದ ಓಜಿಯು ಎಲ್ಲಿ ಸಂಧಿಸುತ್ತೋ ಆ ಬಿಂದುವಿನಿಂದ ಎಕ್ಸ್ ಅಕ್ಷಕ್ಕೆ ಲಂಬವನ್ನ ಎಳಿದಿರಲ್ಲ ಆ ಲಂಬ ಎಳೆದಾಗ ಎಕ್ಸ್ ಅಕ್ಷದ ಮೇಲಿನ ಯಾವ ಬೆಲೆಯ ಮೇಲೆ ಅದು ಛೇದಿಸುತ್ತೋ ಆ ಎಕ್ಸ್ನ ಬೆಲೆಯನ್ನ ನಾವಿಲ್ಲಿ ಮಧ್ಯಾಂಕ ಅಂತ ತಗೊಳ್ತೀವಿ ಚಿತ್ರವನ್ನ ಗಮನಿಸ್ಕೊಳ್ಳಿ ಮಕ್ಕಳೇ 40 ಮೇಲೆ ಲಂಬವನ್ನ ಎಳೆದಿದ್ದೀವಿ ಹಾಗಾದ್ರೆ ಮಧ್ಯಾಂಕ ಇಲ್ಲಿ ಏನಾಗಿರುತ್ತೆ ಮಕ್ಕಳೇ 40 ಆಗಿರುತ್ತೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ 40 ಮುಂದಿನ ಪ್ರಶ್ನೆಯನ್ನ ಗಮನಿಸಿ ಮಕ್ಕಳೇ ಚಿತ್ರದಲ್ಲಿ ತೋರಿಸಿದಂತೆ ಸಮಾನ ಅಳತೆಯುಳ್ಳ ಹಾಗೂ ಎ ಮಾನಗಳಷ್ಟು ವ್ಯಾಸವನ್ನ ಹೊಂದಿರುವ 4 ವೃತ್ತಾಕಾರದ ತಟ್ಟೆಗಳನ್ನ ಒಂದು ತಟ್ಟೆಯು ಉಳಿದೆರಡು ತಟ್ಟೆಗಳನ್ನು ಬಾಹ್ಯವಾಗಿ ಸ್ಪರ್ಶಿಸುವಂತೆ ಚೌಕಾಕಾರದ ಚಾಪೆಯ ಮೇಲೆ ಇರಿಸಲಾಗಿದೆ ಛಾಯಗೊಳಿಸಿದ ವಲಯದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು ಇಲ್ಲಿ ನೋಡಿ ಮಕ್ಕಳೇ ಒಂದು ದೊಡ್ಡ ಚೌಕ ಕಾಣಿಸ್ತಾ ಇದೆ ಆ ದೊಡ್ಡ ಚೌಕದ ಒಳಭಾಗದಲ್ಲಿ 4 ವೃತ್ತಗಳನ್ನ ಕೊಟ್ಟಿದ್ದಾರೆ ಆ 4 ವೃತ್ತಗಳ ವ್ಯಾಸ ಸಮನಾಗಿದೆ ಅಂತ ಕೊಟ್ಟಿದ್ದಾರೆ ಹಾಗಾದರೆ ಈ 4 ವೃತ್ತಗಳು ಸಂಧಿಸಿರುವಂತಹ ಭಾಗದಲ್ಲಿ ಅಂದ್ರೆ ಮಧ್ಯಭಾಗದಲ್ಲಿ ಶೇಡ್ ಮಾಡಿರುವಂತಹ ಭಾಗ ಇದೆ ಅಂದ್ರೆ ಛಾಯಗೊಳಿಸಿದ ಭಾಗ ಇದೆ ಅದರ ವಿಸ್ತೀರ್ಣವನ್ನ ನಾವು ಕಂಡುಹಿಡಿಯಬೇಕಾಗತ್ತೆ ಹಾಗಾದ್ರೆ ದೊಡ್ಡ ಚೌಕದಿಂದ 4 ವಿಸ್ತೀರ್ಣಗಳನ್ನ ಹೊರಗಡೆ ತೆಗೆದಾಗ ನಮಗೆ ಛಾಯಗೊಳಿಸಿದ ಭಾಗದ ವಿಸ್ತೀರ್ಣದ ಜೊತೆ ಬೇರೆ ಭಾಗದ ವಿಸ್ತೀರ್ಣವು ಕೂಡ ದೊರೆಯುತ್ತೆ ಚಿತ್ರವನ್ನ ಗಮನಿಸಿ ಮಕ್ಕಳೇ ಹೌದಲ್ವಾ ಹಾಗಾದ್ರೆ ನಾವಿಲ್ಲಿ ಚಿಕ್ಕ ಚೌಕವನ್ನ ಇಲ್ಲಿ ಬರ್ಕೊಳ್ತಾ ಇದ್ದೀನಿ ಹೇಗೆ ಅಂದ್ರೆ 4 ವೃತ್ತಗಳ ತ್ರಿಜ್ಯಗಳನ್ನ ಸೇರಿಸ
ಸೇರಿಸ್ತಾ ಹೋಗಿದ್ದೀನಿ ನೋಡಿ ಮಕ್ಕಳೇ. ನಾಲ್ಕು ವೃತ್ತಗಳ ತ್ರಿಜ್ಯಗಳನ್ನು ಸೇರಿಸಿದಾಗ ಒಂದು ಚೌಕ ಉಂಟಾಗ್ತಾ ಇದೆ. ಈ ಚೌಕದ ಪ್ರತಿ ಬಾಹು ಏನಾಗಿರ್ಬೋದು ಅಂತ ಊಹೆ ಮಾಡಿ ಮಕ್ಕಳೇ. ತ್ರಿಜ್ಯ ಅಂದ್ರೆ ವೃತ್ತದ ವ್ಯಾಸ ಎ ಅಂತ ಕೊಟ್ಟಿದ್ದಾರೆ, ಹಾಗಾದ್ರೆ ತ್ರಿಜ್ಯ ಏನಾಗುತ್ತೆ ಮಕ್ಕಳೇ? ಎ ಬೈ ಟು ಆಗುತ್ತೆ. ಒಂದು ವೃತ್ತದ ತ್ರಿಜ್ಯ ಮತ್ತೊಂದು ವೃತ್ತದ ತ್ರಿಜ್ಯ ಸೇರಿ ಚೌಕದ ಬಾಹು ಆಗ್ತಾ ಇದೆ. ಹಾಗಾದ್ರೆ ಅರ್ಧ ತ್ರಿಜ್ಯ ಮತ್ತೆ ಈ ವೃತ್ತದ ತ್ರಿಜ್ಯ ಎರಡು ಸೇರಿ ಒಂದು ಬಾಹು ಆಗತ್ತೆ. ಆ ಬಾಹು ವ್ಯಾಸಕ್ಕೆ ಸಮನಾಗತ್ತೆ ಅಂದ್ರೆ ಏನೇ ಆಗತ್ತೆ ಅಲ್ವಾ ಮಕ್ಕಳೇ? ಹಾಗಾದ್ರೆ ಒಳಗಡೆ ಉಂಟಾಗಿರುವಂತಹ ಚೌಕದ ಪ್ರತಿ ಬಾಹು ಎ ಮಾನ ಆಗಿರುತ್ತೆ. ಹಾಗಾದ್ರೆ ಚಿಕ್ಕ ಚೌಕದ ವಿಸ್ತೀರ್ಣ ಏನಾಗಿರುತ್ತೆ ಮಕ್ಕಳೇ? ಪ್ರತಿ ಬಾಹುವಿನ ಅಳತೆ ಎ ಆಗಿರೋದ್ರಿಂದ ಎ ಸ್ಕ್ವೇರ್ ಆಗತ್ತೆ. ಹಾಗೇನೆ ಈ ಚೌಕದ ಅಂದ್ರೆ ಚಿಕ್ಕ ಚೌಕದ ಒಳಭಾಗದಲ್ಲಿರುವಂತಹ ವೃತ್ತ ಖಂಡಗಳನ್ನ ಅಬ್ಸರ್ವ್ ಮಾಡಿ ಮಕ್ಕಳೇ. ಅಲ್ಲಿ ನಾಲ್ಕು ಅರ್ಧ ತ್ರಿಜ್ಯಾಂತರ ಖಂಡಗಳು ಇದ್ದಾವೆ. ಆ ನಾಲ್ಕು ಅರ್ಧ ತ್ರಿಜ್ಯಾಂತರ ಖಂಡಗಳ ವಿಸ್ತೀರ್ಣ ಒಂದು ವೃತ್ತದ ವಿಸ್ತೀರ್ಣಕ್ಕೆ ಸಮನಾಗತ್ತೆ. ಒಂದು ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್ ಅಂತ. ಹಾಗಾದರೆ ಸೂತ್ರವನ್ನು ಈ ರೀತಿ ಬರೀಬೋದು. ಛಾಯಗೊಳಿಸಿದ ವಲಯದ ವಿಸ್ತೀರ್ಣ ನಮಗೆ ಬೇಕಾಗಿರೋದ್ರಿಂದ ಚೌಕದ ವಿಸ್ತೀರ್ಣವನ್ನು ಕಂಡುಹಿಡ್ಕೊಂಡು ಅದರಲ್ಲಿ ವೃತ್ತದ ವಿಸ್ತೀರ್ಣವನ್ನು ಮೈನಸ್ ಮಾಡಬೇಕು ಅಂದರೆ ಕಳಿಬೇಕು. ಛಾಯಗೊಳಿಸಿದ ಭಾಗದ ವಿಸ್ತೀರ್ಣ ಇಸ್ ಈಕ್ವಲ್ ಟು ಚೌಕದ ವಿಸ್ತೀರ್ಣ ಮೈನಸ್ ವೃತ್ತದ ವಿಸ್ತೀರ್ಣ. ಛಾಯಗೊಳಿಸಿದ ಭಾಗದ ವಿಸ್ತೀರ್ಣ ಇಸ್ ಈಕ್ವಲ್ ಟು ನೋಡಿ ಚೌಕದ ವಿಸ್ತೀರ್ಣ ಎ ಸ್ಕ್ವೇರ್ ಆಗುತ್ತೆ. ಏಕೆಂದರೆ ಚೌಕ ಅಂದರೆ ಚಿಕ್ಕ ಚೌಕದ ಬಾಹು ಎ ಆಗಿರೋದ್ರಿಂದ ಚೌಕದ ವಿಸ್ತೀರ್ಣ ಎ ಸ್ಕ್ವೇರ್ ಆಗುತ್ತೆ. ಮೈನಸ್ ವೃತ್ತದ ವಿಸ್ತೀರ್ಣ ಸೂತ್ರ ನಮಗೆ ಗೊತ್ತು, ಪೈ ಆರ್ ಸ್ಕ್ವೇರ್. ಅಲ್ಲಿ ವೃತ್ತದ ತ್ರಿಜ್ಯ ಏನಾಗುತ್ತೆ ಮಕ್ಕಳೇ? ವೃತ್ತದ ವ್ಯಾಸ ಎ ಆಗಿದೆ, ಹಾಗಾದರೆ ವೃತ್ತದ ತ್ರಿಜ್ಯ ಎ ಬೈ ಟು ಆಗುತ್ತೆ. ಪೈ ಆರ್ ಸ್ಕ್ವೇರ್ ಇದ್ದಿದ್ದು ಪೈ ಎ ಬೈ ಟು ಹೋಲ್ ಸ್ಕ್ವೇರ್ ಆಗುತ್ತೆ. ಛಾಯೆಗೊಳಿಸಿದ ವಲಯದ ವಿಸ್ತೀರ್ಣ ಇಸ್ ಈಕ್ವಲ್ ಟು ಎ ಸ್ಕ್ವೇರ್ನ ಎರಡು ಕಡೆ ಇರೋದ್ರಿಂದ ಕಾಮನ್ ತೆಗಿರಿ ಮಕ್ಕಳೇ. ಮೊದಲನೇ ಎ ಸ್ಕ್ವೇರ್ನ ಕಾಮನ್ ತೆಗೆದಾಗ ಇಲ್ಲಿ ಒಂದು ಉಳಿಯುತ್ತೆ, ಮೈನಸ್ ಪೈ ಡಿವೈಡ್ ಬೈ ಫೋರ್ ಆಗುತ್ತೆ. ಇದನ್ನು ಸಿಂಪ್ಲಿಫಿಕೇಶನ್ ಮಾಡಿ ಮಕ್ಕಳೇ. ಎ ಸ್ಕ್ವೇರ್ ಹಾಗೆ ಇರಲಿ, ಇಂಟು ಒನ್ ಡಿವೈಡ್ ಬೈ ಒನ್ ಅಂತ ಆಗುತ್ತೆ, ಮೈನಸ್ ಪೈ ಡಿವೈಡ್ ಬೈ ಫೋರ್. ಇವನ್ನ ಸಂಕ್ಷಿಪ್ತ ಮಾಡಿದಾಗ ನಾಲ್ಕೊಂದ್ಲ ನಾಲ್ಕು ಮೈನಸ್ ಪೈ ಹಾಗೆ ಇರಲಿ ಹೋಲ್ ಡಿವೈಡ್ ಬೈ ಫೋರ್ ಆಗುತ್ತೆ. ಇಲ್ಲಿ ನಾಲ್ಕನ್ನ ಎ ಸ್ಕ್ವೇರ್ ಕಡೆ ತರೋಣ, ಎ ಸ್ಕ್ವೇರ್ ಡಿವೈಡ್ ಬೈ ಫೋರ್ ಇಂಟು ಫೋರ್ ಮೈನಸ್ ಪೈ ಚದರಮಾನ ಆಗುತ್ತೆ. ನೋಡಿ ಮಕ್ಕಳೇ, ನಿಮಗೆ ಬಂದಿರುವಂತಹ ಉತ್ತರ ಅವರು ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ಯಾವುದು ಹೋಲುತ್ತೆ ಅನ್ನೋದನ್ನು ನೋಡಿ. ಆಪ್ಷನ್ ಬಿ ಹೋಲುತ್ತೆ ನೋಡಿ, ಎ ಸ್ಕ್ವೇರ್ ಬೈ ಫೋರ್ ಇಂಟು ಫೋರ್ ಮೈನಸ್ ಪೈ ಚದರಮಾನಗಳು, ಇದು ಸರಿಯಾದಂತಹ ಆಯ್ಕೆ. ಮುಂದಿನ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ದತ್ತಾಂಶಗಳ ಕೇಂದ್ರೀಯ ಪ್ರವೃತ್ತಿಗಳ ಮೂರು ಅಳತೆಗಳ ನಡುವಿನ ಪ್ರಾಯೋಗಿಕ ಸಂಬಂಧ ಏನಾಗುತ್ತೆ ಅಂತ ಕೇಳಿದರೆ ಇದು ನೇರವಾದಂತಹ ಪ್ರಶ್ನೆಯಾಗಿರೋದ್ರಿಂದ ಮೂರು ಮಧ್ಯಾಂಕ ಇಸ್ ಈಕ್ವಲ್ ಟು ಎರಡು ಸರಾಸರಿ ಪ್ಲಸ್ ಒಂದು ಬಹುಲಕ ಇದನ್ನು ನೆನ್ಪಿಟ್ಕೊಳ್ಳಿ ಮಕ್ಕಳೇ. ಮೂರು ಮಧ್ಯಾಂಕ ಎರಡು ಸರಾಸರಿ ಒಂದು ಬಹುಲಕ ಈ ರೀತಿ ನೀವು ನೆನ್ಪಿಟ್ಕೊಂಡ್ರೆ ಸೂತ್ರವನ್ನು ಬರೀಲಿಕ್ಕೆ ಈಸಿ ಆಗುತ್ತೆ. ಮೂರು ಮಧ್ಯಾಂಕ ಇಸ್ ಈಕ್ವಲ್ ಟು ಒಂದು ಬಹುಲಕ ಪ್ಲಸ್ ಎರಡು ಸರಾಸರಿ ಎಂಬುದು ಸರಿಯಾದಂತಹ ಆಯ್ಕೆ ಆಗಿರೋದ್ರಿಂದ ಆಪ್ಷನ್ ಎ ನ ನೀವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗತ್ತೆ.